रमेश जारकिहोली सीडी केस एसआईटि तन केसव तानु माडुत्ते अंत डीजी आईजीपि प्रवीण सूद हेलिकेयन्न कोट्टिद्दारे यारू कूड़ा एसआईटि अधिकारी मेले ओत्तडवन्न हाक्ता इल्ल इन्नु अरेस्ट याक माडिल्ल अन्नो प्रश्नेयन्न तुंबा जन केळ्ता इद्दारे जन कूड़ा केळ्ता इद्दारे सो ई केसल्लि नोडोदाद्रे युवति तन मेले अत्याचार आगिदे लैंगिक दौर्जन्य आगिदे अंत हेळ्कोंडिरोद्रिंद ಕೆಲವೊಂದಿಷ್ಟು ಸಾಕ್ಷಿಗಳನ್ನು ಕೊಟ್ಟರೂ ಕೂಡ ಅದೇ ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿದ್ರೆ ಬಂಧಿಸಿಬಿಡ್ತಾ ಇದ್ರು ಇಲ್ಲಿ ಪ್ರಭಾವಿ ರಾಜಕಾರಣಿ ಅನ್ನೋ ಕಾರಣಕ್ಕೆ ಬಂಧಿಸ್ತಾ ಇಲ್ವಾ ಅಂತ ಕಾಂಗ್ರೆಸ್ ಅವರು ಪ್ರಶ್ನೆ ಮಾಡ್ತಿದ್ರು ಕೆಲವೊಂದಿಷ್ಟು ಜನರು ಕೂಡ ಪ್ರಶ್ನೆ ಮಾಡ್ತಿದ್ರು ಸೋ ಆ ವಿಚಾರವಾಗಿ ಕೂಡ ಪ್ರವೀಣ್ ಸೂದ್ ಅವರು ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಪ್ರಕರಣ ಇನ್ನೂ ಕೂಡ ವಿಚಾರಣೆ ಹಂತದಲ್ಲಿದೆ ನಿಷ್ಪಕ್ಷಪಾತವಾಗಿ ತನಿಖೆ ನಡೆಯುತ್ತೆ ಅಂತ ನಮಗೆ ಭರವಸೆ ಇದೆ ಅಂತ ಡಿಜಿ ಐಜಿಪಿ ಪ್ರವೀಣ್ ಸೂದ್ ಹೇಳಿದ್ದಾರೆ ಎಸ್ಐಟಿ ಸೃಷ್ಟಿ ಮಾಡೋದು ಉದ್ದೇಶ ಇರೋದು ದಟ್ ಅವರು ಇಂಡಿಪೆಂಡೆಂಟ್ ಆಗಿ ಕಾನೂನು ಪ್ರಕಾರವಾಗಿ ಕೆಲಸ ಮಾಡಬೇಕು ಐಪಿಸಿ ಸಿಆರ್ಪಿಸಿ ಮತ್ತೆ ಕಾನೂನು ಪ್ರಕಾರವಾಗಿ ಏನು ಮಾಡಬೇಕಾಗಿದೆ ಅವರು ಮಾಡುತ್ತಾರೆ ನಮಗೆ ಭರವಸೆ ಇದೆ ಡೇ ಟು ಡೇ ನಾವು ಕೂಡ ಎಸ್ಐಟಿ ಕೆಲಸದಲ್ಲಿ ಇಂಟರ್ಫೇರ್ ಮಾಡೋದಿಲ್ಲ ಮಾಡಬಾರದು ಯಾಕೆಂದ್ರೆ ಇಲ್ಲ ಅಂದ್ರೆ ಎಸ್ಐಟಿ ಎಸ್ಟಾಬ್ಲಿಷ್ ಮಾಡೋದು ಏನು ಉದ್ದೇಶ ಇದೆ ಅದು ಫೇಲ್ ಆಗಿಬಿಡುತ್ತದೆ ನಮಗೆ ಫುಲ್ ಭರವಸೆ ಇದೆ ಕಾನೂನು ಪ್ರಕಾರವಾಗಿ ರೂಲ್ಸ್ ಪ್ರಕಾರವಾಗಿ ಸಿಚುಯೇಷನ್ ಪ್ರಕಾರವಾಗಿ ಅವರು ನಿಷ್ಪಕ್ಷ ಕೆಲಸ ಮಾಡ್ತಾ ಇದ್ದಾರೆ ಮಾಡ್ತಾರೆ ಮುಗಿದ ಮೇಲೆ ತಾವು ಹೇಳಬಹುದು ಈಗ ಹೇಳೋದು ಎಲ್ಲ ಸೂಕ್ತಿಲ್ಲ ಎಸ್ಐಟಿ ಬಗ್ಗೆ ಯಾವುದು ಟಿಪ್ಪಣಿ ಟೀಕಾ ಟಿಪ್ಪಣಿ ಮಾಡೋದು ಸೂಕ್ತ ಇಲ್ಲ ನಮ್ಮ ಕಡೆ ಅಂತಂದ ಸೂಕ್ತ ಅಲ್ಲ ಕೋರ್ಟ್ ಕೂಡ ನೋಡ್ತಾ ಇದ್ದಾರೆ ಇದು ಕೋರ್ಟ್ ಗಮನಕ್ಕೆ ಬಂದಿದೆ ಅವರು ರೆಸ್ಪಾನ್ಸಿಬಲ್ ಆಫೀಸರ್ ಇದ್ದಾರೆ ಜವಾಬ್ದಾರಿ ಇರೋದು ಆಫೀಸರ್ಸ್ ಇದ್ದಾರೆ ಒಂದ್ಸರಿ ಎಲ್ಲ ಇನ್ವೆಸ್ಟಿಗೇಷನ್ ಮುಗಿದಿದ್ರೆ ಅದರ ನಂತರ ಟೀಕಾ ಟಿಪ್ಪಣಿ ಮಾಡೋದು ಎಲ್ಲರಿಗೂ ಅಧಿಕಾರ ಇದೆ ಮಾಡ್ತಾ ಇರುವಾಗ ಅದರ ಬಗ್ಗೆ ದಿವಸ ಬೆಳಿಗ್ಗೆ ಸಾಯಂಕಾಲ ಟೀಕಾ ಟಿಪ್ಪಣಿ ಮಾಡಿದ್ರೆ ತಪ್ಪಾಗುತ್ತೆ ಎಸ್ಐಟಿ ಎಸ್ಟಾಬ್ಲಿಷ್ ಮಾಡೋದು ಪರ್ಪಸ್ ಫೇಲ್ ಆಗಿಬಿಡುತ್ತದೆ ನಾವು ಒಬ್ಬರು ಇಬ್ಬರು ಹೇಳತಕ್ಕಂತೆ ಕೆಲಸ ಮಾಡಕಾಗಲ್ಲ ಅವರು ಯಾವ ರೀತಿ ಕಾನೂನು ಚೌಕಟ್ಟಲ್ಲಿ ಕೆಲಸ ಮಾಡಬೇಕು ಈ ಎಲ್ಲಾ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜುನಾಥ್ ಮಂಜುನಾಥ್ ಈಗ ಎಸ್ಐಟಿ ಗೆ ನಾವು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡುವಂತ ಒಂದು ಅಧಿಕಾರ ಕೊಟ್ಟುಬಿಟ್ಟಿದೀವಿ ಇಲ್ಲಿ ಯಾರು ಒತ್ತಡನು ಇಲ್ಲ ಅಂತ ಪ್ರವೀಣ್ ಸೂದ್ ಅವರು ಹೇಳ್ತಾ ಇದ್ದಾರೆ ಸೋ ಇವತ್ತು ರಮೇಶ್ ಜಾರಕಿಹೊಳಿ ವಿಚಾರಣೆಗೆ ಬರಬೇಕು ನೋಟಿಸ್ ಇಶ್ಯೂ ಆಗಿದೆ ಆ ನೋಟಿಸ್ ಪ್ರಕಾರ ಎಷ್ಟು ಗಂಟೆಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಉಲ್ಲೇಖ ಆಗಿದೆ ಇವತ್ತು ರಮೇಶ್ ಜಾರಕಿಹೊಳಿ ಬರುವಂತ ಚಾನ್ಸಸ್ ಎಷ್ಟು ಮಟ್ಟಿಗೆ ಅಲ್ಲಿ ಕಂಡು ಬರ್ತಾ ಇದೆ ಮಂಜುನಾಥ್ ಶರ್ಮಿತಾ ಇವತ್ತು ಮುಂಜಾನೆ 10 ಗಂಟೆ 30 ನಿಮಿಷಕ್ಕೆ ಸರಿಯಾಗಿ ಎಸ್ಐಟಿ ತನಿಖಾಧಿಕಾರಿಗಳ ಮುಂದೆ ಮಾಜಿ ಸಚಿವ ರಮೇಶ್ ಜಾರಕಿಹೊಳಿ ಅವರು ಹಾಜರಾಗಬೇಕು ಅಂತ ಒಂದು ನೋಟಿಸ್ ಅನ್ನು ಸರ್ವ್ ಮಾಡಿದ್ರು ಆದರೆ 11 ಗಂಟೆ ಆದರೂ ಕೂಡ ಅಷ್ಟೇ ರಮೇಶ್ ಜಾರಕಿಹೊಳಿ ಇದುವರೆಗೂ ಕೂಡ ಅಷ್ಟೇ ಎಸ್ಐಟಿ ಕಚೇರಿಗೆ ಬಂದಿಲ್ಲ ಜೊತೆಗೆ ಪ್ರಮುಖವಾಗಿ ಎಸ್ಐಟಿ ಅಧಿಕಾರಿಗಳು ಇವತ್ತು ಏನಾದರೂ ನೋಟಿಸ್ ಅನ್ವಯವಾಗಿ ರಮೇಶ್ ಜಾರಕಿಹೊಳಿ ವಿಚಾರಣೆಗೆ ಹಾಜರಾದಂತ ವೇಳೆಯಲ್ಲಿ ಮುಂದಿನ ತನಿಖೆಯ ದೃಷ್ಟಿಯಿಂದ ವಿಚಾರಣೆಯನ್ನು ಯಾವ ರೀತಿ ಮಾಡಬೇಕು ಅನ್ನುವಂತ ಒಂದು ಅಂಗವಾಗಿ ಎಸ್ಐಟಿ ಮುಖ್ಯಸ್ಥ ಸೌಮೇಂದ್ರ ಮುಖರ್ಜಿ ಅವರು ಈಗ ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಒಂದು ಸಭೆಯನ್ನು ಕರೆದಿದ್ದಾರೆ ಸಭೆಯಲ್ಲಿ ಸಿಸಿಬಿ ಮುಖ್ಯಸ್ಥರಾದಂತ ಸಂದೀಪ್ ಪಾಟೀಲ್ ಸೇರಿದಂತೆ ವಿವಿಧ ಅಧಿಕಾರಿಗಳು ಕೂಡ ಅಷ್ಟೇ ಆ ಒಂದು ಸಭೆಯಲ್ಲಿ ಈಗಾಗಲೇ ಭಾಗವಹಿಸಿದ್ದು ಮುಂದಿನ ಒಂದು ತನಿಖೆಯ ರೂಪುರೇಷೆಗಳನ್ನು ಈಗಾಗಲೇ ಒಂದು ಸಿದ್ಧ ಮಾಡ್ತಿದ್ದಾರೆ ಯಾಕಂದ್ರೆ ಈಗಾಗಲೇ ಒಂದು ಆ ಸಂತ್ರಸ್ತ ಇವತ್ತು ಏನಿದೆ ಆಕೆಯ ಹೇಳಿಕೆಯನ್ನು ಕೂಡ ಪಡ್ಕೊಂಡಿದ್ದಾರೆ ಕೋರ್ಟ್ ಮುಂದೆ 164 ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ ಜೊತೆಗೆ ಸ್ಥಳ ಮಹಾಜರನ್ನು ಕೂಡ ಅಷ್ಟೇ ಈಗಾಗಲೇ ಮಾಡ್ಕೊಂಡು ಆಕೆಯ ಸ್ಟೇಟ್ಮೆಂಟ್ ಕಂಪ್ಲೀಟ್ ಆಗಿ ಒಂದು ಮಟ್ಟಕ್ಕೆ ಪಡ್ಕೊಂಡಿದ್ದಾರೆ ಮುಂದಿನ ಒಂದು ತನಿಖೆಯ ದೃಷ್ಟಿಯಿಂದ ರಮೇಶ್ ಜಾರಕಿಹೊಳಿ ಅವರನ್ನ ಎನ್ಕ್ವೈರಿ ಮಾಡಬೇಕಾಗುತ್ತೆ ಆ ಒಂದು ಕಾರಣಕ್ಕೋಸ್ಕರ ಮಾಜಿ ಸಚಿವರಿಗೆ ಇವತ್ತು ಬರುವಂತೆ ಒಂದು ನೋಟಿಸ್ ಅನ್ನು ಸರ್ವ್ ಮಾಡಿದ್ರು 10ವರೆಗೆ ಬರೋಕೆ ಹೇಳಿದ್ರು ಕೂಡ ಅಷ್ಟೇ 11 ಗಂಟೆ ಆದರೂ ಕೂಡ ರಮೇಶ್ ಜಾರಕಿಹೊಳಿ ಇದುವರೆಗೂ ಕೂಡ ಅಷ್ಟೇ ತನಿಖಾಧಿಕಾರಿಗಳ ಮುಂದೆ ಹಾಜರಾಗಿಲ್ಲ ಈ ನಿಟ್ಟಿನಲ್ಲಿ ಎಸ್ಐಟಿ ಅಧಿಕಾರಿಗಳ ಮುಂದಿನ ನಡೆ ಏನು ಅನ್ನುವಂಥದ್ದು ಕೂಡ ಅಷ್ಟೇ ಈಗ ಪ್ರಶ್ನಾರ್ಹವಾಗುತ್ತೆ ಅದೇ ಒಂದು ಕಾರಣಕ್ಕೋಸ್ಕರ ಎಸ್ಐಟಿ ಅಧಿಕಾರಿಗಳು ಈಗಾಗಲೇ ಒಂದು ಮೀಟಿಂಗ್ ಅನ್ನು ಮಾಡ್ತಿದ್ದಾರೆ ಮೀಟಿಂಗ್ ನಲ್ಲಿ ಒಂದು ವೇಳೆ ರಮೇಶ್ ಜಾರಕಿಹೊಳಿ ಇವತ್ತು ಏನಾದರೂ ಎಸ್ಐಟಿ ಅಧಿಕಾರಿಗಳ ಮುಂದೆ ವಿಚಾರಣೆಗೆ ಬಂದಂತ ವೇಳೆಯಲ್ಲಿ ತನಿಖೆಯನ್ನು ಯಾವ ರೀತಿ ಮಾಡಬೇಕು ಅವರಿಗೆ ಪ್ರಶ್ನಾವಳಿಗಳನ್ನು ಯಾವ ರೀತಿ ಕೇಳಬೇಕು ಜೊತೆಗೆ ನಮಗೆ ಸಿಕ್ಕಿರುವಂತಹ ಈ ಒಂದಷ್ಟು ಎವಿಡೆನ್ಸ್ ಏನಿದೆ ಆ ಒಂದು ಎವಿಡೆನ್ಸ್ ನ ಮುಂದಿಟ್ಕೊಂಡು ಪ್ರಶ್ನೆಗಳನ್ನು ಯಾವ ರೀತಿ ಮಾಡಬೇಕು ಅನ್ನುವಂಥದ್ದು ಕುರಿತಾಗಿ ಎಸ್ಐಟಿ ಅಧಿಕಾರಿಗಳ ಒಂದು ಸಭೆಯಲ್ಲಿ ಈಗಾಗಲೇ ಒಂದು ಚರ್ಚೆಯನ್ನು ಮಾಡ್ತಿದ್ರೆ ಬಹುಶಃ ಒಂದು ವೇಳೆ ಏನಾದರೂ ರಮೇಶ್ ಜಾರಕಿಹೊಳಿ ಇವತ್ತು ಬರಕ್ಕಾಗಲಿಲ್ಲ ಬೇರೆ ಏನಾದರೂ ಒಂದು ಕಾರಣವನ್ನು ಕೊಟ್ಟು ಮುಂದೊಂದು ದಿನಾಂಕವನ್ನು ಕೇಳಿದಂತಹ ವೇಳೆಯಲ್ಲಿ ತನಿಖಾಧಿಕಾರಿಯಾದಂತಹ ಅವರು ಆ ಒಂದು ದಿನಾಂಕಕ್ಕೆ ನೋಟಿಸ್ ಅನ್ನು ಮಾಡುವಂತಹದ್ದ ಅಥವಾ ಈಗಾಗಲೇ ವಿರೋಧ ಪಕ್ಷದವರು ಕೂಡ ಅಷ್ಟೇ ಸಾಕಷ್ಟು ಹೇಳುವ ಮಾತುಗಳನ್ನು ಹೇಳ್ತಿದ್ದಾರೆ ಈ ಒಂದು ಪ್ರಕರಣದಲ್ಲಿ ಮಾಜಿ ಸಚಿವರಾಗಿದ್ದಂತ ಒಂದು ಕಾರಣಕ್ಕೋಸ್ಕರ ಅವರನ್ನ ಬಂಧನ ಮಾಡ್ತಿಲ್ಲ ಅದೇ ಸಾಮಾನ್ಯ ವ್ಯಕ್ತಿ ಆಗಿದ್ದಂತ ವೇಳೆಯಲ್ಲಿ ಇಷ್ಟೊತ್ತಿಗೆ ಬಂಧನ ಮಾಡ್ತಿದ್ರು ಯಾಕಂದ್ರೆ ಐಪಿಸಿ 376 ಅಡಿಯಲ್ಲಿ ಏನು ರೇಪ್ ಕೇಸ್ ರಿಜಿಸ್ಟರ್ ಆಗಿದೆ ರೇಪ್ ಕೇಸ್ ರಿಜಿಸ್ಟರ್ ಆದಂತ ವೇಳೆಯಲ್ಲಿ ಮರುಕ್ಷಣವೇ ಬಂಧನ ಮಾಡಬೇಕು ಆದ್ರೆ ರಮೇಶ್
ಜಾರಕಿಹೊಳಿ ಅನ್ನ ಈ ಒಂದು ಪ್ರಕರಣದಲ್ಲಿ ಬಂಧನ ಮಾಡ್ತಿಲ್ಲ ಅಂತ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಕೂಡ ಅಷ್ಟೇ ಇದರ ಬಗ್ಗೆ ವೈರಲ್ ಆಗ್ತಿದೆ. ಆ ನಿಟ್ಟಿನಲ್ಲಿ ತನಿಖಾಧಿಕಾರಿಗಳು ರಮೇಶ್ ಜಾರಕಿಹೊಳಿ ಏನಾದ್ರೂ ಇವತ್ತು ಬಂದಿದ್ದ ಅಂತ ವೇಳೆಯಲ್ಲಿ ಬಹುಶಃ ಮತ್ತೊಂದು ದಿನಾಂಕಕ್ಕೆ ನೋಟಿಸ್ ಅನ್ನ ಕೊಟ್ಟು ಅವತ್ತು ಮಸ್ಟ್ ಅಂಡ್ ಶುಡ್ ನೀವು ಹಾಜರಾಗಲೇಬೇಕು ಅಂತ ಹೇಳ್ತಾರಾ, ಅಥವಾ ಒಂದು ವೇಳೆ ರಮೇಶ್ ಜಾರಕಿಹೊಳಿ ಅನ್ನ ಬಂಧನ ಮಾಡಿಕೊಂಡು ವಶಕ್ಕೆ ಪಡೆದು ತದನಂತರ ಎನ್ಕ್ವೈರಿಯನ್ನು ಮಾಡ್ತಾರೆ ಅನ್ನೋದು ಕೂಡ ನೋಡಬೇಕಾಗುತ್ತೆ. ಆದ್ರೆ ಈಗಾಗಲೇ ಕಳೆದ ಒಂದು ಗಂಟೆ ಅಂದ್ರೆ ಸುಮಾರು 10 ಗಂಟೆಯಿಂದಲೂ ಕೂಡ ಅಷ್ಟೇ ಎಸ್ಐಟಿ ಅಧಿಕಾರಿಗಳು ಈ ಒಂದು ಸಭೆಯನ್ನ ನಗರ ಪೊಲೀಸ್ ಆಯುಕ್ತರ ಕಚೇರಿಯಲ್ಲಿ ಮಾಡ್ತಾ ಇದ್ದಾರೆ. ಈ ಸಭೆಯಾದಂತಹ ಬಳಿಕ ಎಸ್ಐಟಿ ಅಧಿಕಾರಿಗಳ ನಡೆ ಏನಾಗಿರುತ್ತೆ ಮತ್ತು ರಮೇಶ್ ಜಾರಕಿಹೊಳಿ ಏನಾದರೂ ಬರ್ತಾರ ಇಲ್ವಾ ಅನ್ನೋದು ಕೂಡ ಒಂದು ಕಡೆ ಕನ್ಫರ್ಮ್ ಆಗುತ್ತೆ. ಇನ್ನೊಂದು ಕಡೆ ಕೂಡ ಅಷ್ಟೇ, ಎಸ್ಐಟಿ ಅಧಿಕಾರಿ ಈಗಾಗಲೇ ಸಭೆ ಮುಗಿದಂತಹ ಬಳಿಕ ಆ ಒಂದು ಯುವತಿಯನ್ನ ಸಂತ್ರಸ್ತ ಯುವತಿ ಏನಿದ್ದಾಳೆ ಆಕೆಯನ್ನು ಕೂಡ ಅಷ್ಟೇ ಎನ್ಕ್ವೈರಿ ಮಾಡೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆ ಆಗ್ತಾ ಇದೆ.